ಮಳೆ ಅಥವಾ ಚಳಿಗಾಲದಲ್ಲಿ ಸಣ್ಣ ಮಕ್ಕಳಿಗೆ ಬರೋ ಶೀತ, ಕೆಮ್ಮು, ಕಫಕ್ಕೆ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಪ್ಯಾನ್ನಲ್ಲಿ ಸ್ವಲ್ಪ ದೊಡ್ಡ ಪತ್ರೆ ಎಲೆಗಳನ್ನ ಹಾಕಿ ಅದನ್ನು ಬಿಸಿ ಮಾಡ್ಕೊಳ್ಳಿ. ಎಲೆ ಬಣ್ಣ ಚೇಂಜ್ ಆಗಿ ಘಮ ಬರೋವರೆಗೂ ಇದನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿರೋ ಎಲೆನ ಒಂದು ಪೆಸ್ಲನ್ ವಾಟರ್ಗೆ ಹಾಕಿ ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಳಿ. ಚೆನ್ನಾಗಿ ಕ್ರಷ್ ಆದಮೇಲೆ ಇದರ ರಸನ ಒಂದು ಬೌಲ್ನಲ್ಲಿ ಹಿಂಡ್ಕೊಳ್ಳಿ. ಇದು ಖಾರ ಇರೋದ್ರಿಂದ 1:1 ರೇಷಿಯೋನಲ್ಲಿ ಅಂದರೆ 1/4 ಸ್ಪೂನ್ ರಸಕ್ಕೆ 1/4 ಸ್ಪೂನ್ ಜೇನುತುಪ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು 1/4 ಸ್ಪೂನ್ ಅಂತೆ ಸಾಲಿಡ್ ಸ್ಟಾರ್ಟ್ ಮಾಡಿರೋ ಮಕ್ಕಳಿಗೆ ಅಂದರೆ 6 ತಿಂಗಳ ಮೇಲಿನ ಮಕ್ಕಳಿಗೆ ದಿನಕ್ಕೆ 2 ಸಲ ಕೊಡ್ಬೋದು.